ಭಟ್ ಅಂತೇಳಿ ಕಾಮತೆ ಹತ್ತಿರ ನಿವಾಸ ಪ್ರೈವೇಟ್ ಲಿಮಿಟೆಡಲ್ಲಿ ಭಾಳ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು ಸೀನಿಯರ್ ಮ್ಯಾನೇಜರ್ ಆಗಿದ್ದೇನೆ. ಹಲವಾರು ಬ್ರ್ಯಾಂಚಿಗೆ ವಿಸಿಟ್ ಹೋಗೋದು ಮಾಡೋದೆಲ್ಲ ಮಾಡ್ತಾಯಿದ್ದೀನಿ. ಇದು ನಮ್ಮ ಕಾಮತೆ ಹತ್ತಿರ ನಿವಾಸ ಫೌಂಡರು ಅವ್ರ ಕಡೆಯಿಂದ ಆವಾಗಿಂದನೂ ನಮ್ಮ ಹಲವಾರು ಬ್ರ್ಯಾಂಚಲ್ಲಿ ದೇಸಿ ತಳಿಯನ್ನು ಅವರು ಒಂದು ಪೂಜ್ಯ ಭಾವನೆಯಿಂದ ಸಾಕ್ಕೊಂಡು ಬರ್ತಾಯಿದ್ದಾರೆ. ಅದು ಹಾಲುಗೋಸ್ಕರ ಅಂಥೇಳಿ ಅಲ್ಲ, ಅದೊಂದು ಒಳ್ಳೆಯ ಒಂದು ಭಾವನೆಯಿಂದ ನಮ್ಮ ಸಂಸ್ಕೃತಿ ಇದಕ್ಕೋಸ್ಕರ ಅದನ್ನು ಮಾಡ್ಕೊಂಡು ಬರ್ತಾಯಿದ್ದಾರೆ. ಹಾಲನ್ನು ಅವ್ರು ಮಾರೋದಿಲ್ಲ ಮತ್ತು ಅದನ್ನು ಬಳಕೆಗೆ ಎಲ್ಲ ಗ್ರಾಹಕರಿಗೂ ಬರಹಾಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪನೇ ಹಾಲು ತೆಗೆದ್ರೂ ಅದು ಎಲ್ಲ ಗ್ರಾಹಕರಿಗೆ ಸಿಗೋಂಗೆ ನಮ್ಮ ಖರೀದಿ ಮಾಡಿದ ಹಾಲಲ್ಲಿ ಬೇರಿಸ್ತಾರೆ ಎಲ್ಲರಿಗೂ ಇದಾಗಕ್ಕೆ. ಮತ್ತು ಪೂಜೆ ಪುನಸ್ಕಾರಕ್ಕಂತ ಯಾರು ಕೇಳ್ಕೊಂಬಂದರೆ ಅವ್ರಿಗೆ ಕೊಡ್ತಾರೆ. ಮತ್ತು ಅದ್ರ ಗಂಟಲು ಎಲ್ಲರೂ ನಾವು ಸೇವನೆ ಮಾಡ್ತೀವಿ ಆರೋಗ್ಯ ದೃಷ್ಟಿಯಿಂದ ಮತ್ತು ನಮ್ಮ ಒಂದು ಸಂಪ್ರದಾಯ ಇದರಿಂದ ಅಷ್ಟೇ. ಇವಾಗ ನಮ್ಮ ಪಕ್ಕದ ಬ್ರ್ಯಾಂಚಿಗೆ ಇಲ್ಲಿಂದ ಒಂದು 3-4 ತಿಂಗಳಿಂದ ಹಸು ಕರು ಹಾಕಿತ್ತು. ಅದನ್ನು ನಾವು ಇವಾಗ ನಮ್ಮ ಪಕ್ಕದ ಬ್ರ್ಯಾಂಚಿಗೆ ಒಳ್ಳೆಯ ರೀತಿಯಲ್ಲಿ ಕಳಿಸಿದ್ದೀವಿ. ಇನ್ನೊಂದು ಕೆಲವೇ ಹೊತ್ತಲ್ಲಿ ಅದಕ್ಕೆ ಅಲ್ಲಿ ಬರಮಾಡ್ಕೋತಾರೆ. ಹೇಗೆ ಒಂದು ತವ್ರ ಮನೆಗೆ ನಾವು ಕಳಿಸ್ತೇವೆ, ತವ್ರ ಮನೆಯಿಂದ ಬಿಟ್ಕೊಟ್ಟು ಗಂಡನ ಮನೆಗೆ ಹೆಂಗೆ ಹೋಗ್ತದೋ ಹಾಗೆಲ್ಲ ಅವರು ಬರಮಾಡ್ಕೋತಾ ಇದ್ದಾರೆ. ನಾವು ಇಲ್ಲಿ ಕಾಯಿ ಅಕ್ಕಿ ಬೆಲ್ಲ ಎಲ್ಲ ಕೊಟ್ಟು ತಿನ್ನಿಸಿ ಕಳಿಸಿದ್ದೇವೆ. ಒಂದು ಒಳ್ಳೆ ಪರಂಪರೆ ಅಷ್ಟೇ. ಪ್ರತಿದಿನ ಯಾವ ರೀತಿ ಇರುತ್ತೆ ಸರ್? ಪ್ರತಿದಿನ ಇದಕ್ಕಾಗಿ ನಮ್ಮ ಡೆಡಿಕೇಟೆಡ್ ಒಂದು ಸ್ಟಾಫನ್ನು MD ಇಟ್ಟಿದ್ದಾರೆ. ಹಸುವನ್ನು ಇದು ಮಾಡೋದು, ಅದನ್ನು ಸ್ವಚ್ಛತೆ ಮಾಡೋದು ಇದು. ಮತ್ತು ಅದಕ್ಕಿಂತ ಹೇಗೆ ಅಂತಂದರೆ ನಮ್ಮಲ್ಲಿರೋ ಎಲ್ಲ ಕೆಲಸಗಾರರು ಗಂಡಸರಿರಲಿ ಹೆಂಗಸರಿರಲಿ ಅವ್ರು ಬಿಡುವಿನ ಹೊತ್ತಲ್ಲಿ ಬಂದು ಅದನ್ನು ಆರೈಕೆ ಮಾಡ್ಕೊಂಡು ಹೋಗ್ತಾರೆ. ಆರೋಗ್ಯ ದೃಷ್ಟಿಯಿಂದ ಮತ್ತು ಒಂದು ಹಸು ಜೊತೆಗೆ ಅವರಿಗೊಂದು ಬಾಂಧವ್ಯ ಇರ್ತದೆ. ಅದು ಕೆಲಸ ಅಂತ ತಿಳಿದು ಮಾಡಲ್ಲ, ಪೂಜೆ ಅಂತ ತಿಳಿದು ಮಾಡ್ತಾರೆ ನಮ್ಮಲ್ಲಿ ಎಷ್ಟೋ ಜನ. ಯಾಕೆ ಇವನ್ನ ಸಾಕಿದ್ದೀರಾ? ಇದು ಯಾಕೆ ಅಂತಂದರೆ ನಮ್ಮ ನೆಲ ಮತ್ತು ನಮ್ಮ ಜಲ ಮತ್ತು ಹೇಗೋ ಹಾಗೆ ಈ ತಳಿನೂ ಹಾಗೇನೆ ನಾವು ಅದನ್ನು ಕಾಯ್ದಿಟ್ಕೋಬೇಕು. ಅದು ವ್ಯಾವಹಾರಿಕವಾಗಿ ಜಾಸ್ತಿ ಹಾಲು ಕೊಡೋಂಥದ್ದಾಗಲಿದ್ದಲ್ಲ. ನಾವು ಇದಕ್ಕೆ ಯಾವುದೇ ಆದದ್ದು ಇದನ್ನು ಹಾಕೋದಿಲ್ಲ, ಮೇವು ಹಾಕಲ್ಲ. ಈ ನ್ಯಾಚುರಲ್ ಮೇವು ಹಾಕ್ತೀವಿ. ನೀವೇ ನೋಡ್ತಾ ಇದ್ದೀರಿ ಪಕ್ಕದ ಒಂದು 5 ಅಡಿ ಒಳಗೆ ಇನ್ನೊಂದು ಟೇಬಲ್ ಇದೆ, ಕಸ್ಟಮರ್ ಸರ್ವಿಸ್ ಕೊಡ್ತೇವೆ. ಒಂದು ಚೂರು ಅದರ ಸೆಗಣಿ ವಾಸನೆ ಆಗಲಿ ಅದು ಬರಲ್ಲ. ಅದರ ಸೆಗಣಿಗೆ ಅದರದ್ದೇ ಆದ ಒಂದು ಇದಿರ್ತದೆ. ರೆಸ್ಟೋರೆಂಟ್ ಪಕ್ಕನೇ ನಾವು ಯಾಕೆ ಮಾಡ್ತಾಯಿದ್ದೇವೆ, ನಾಟಿ ಹಸು ಇದ್ರೆ ಮಾತ್ರ ಆ ಒಂದು ಇದು ಬರ್ತದೆ. ಇಲ್ಲಾಂದರೆ ನೀವು ಈಗ ಸೀಮೆ ಹಸುವನ್ನು ಸಾಕು ನೋಡಿ, ಅಲ್ಲಿ ಓಡಾಡೋಕ್ಕೆ ಆಗಲ್ಲ, ಆ ಥರ ಇರ್ತದೆ. ಮತ್ತು ಇದು ಒಂದು ಅರ್ಧ ಲೀಟ್ರ್ ಹಾಲು ಕಾಯಿಸಿದ್ರು ಆ ಮನೆಯಿಂದಲ್ಲ ಒಂದು ಸಾಧಾರಣ ಒಂದು 50 ಅಡಿ ದೂರ ತನಕ ಇಲ್ಲಿ ಹಾಲು ಕಾಯ್ತಾ ಇದೆ ಎಲ್ಲೋ ಅನ್ನೋ ಒಂದು ಪರಿಮಳ ಬರ್ತದೆ. ಅದರದ್ದು ಇದೇ ಆಗಿದೆ. ಒಂದು ಹಾಲು ಕುದೀತಾ ಬಂತು ಅಂದರೆ ಅದು ಇಲ್ಲೆಲ್ಲೋ ಹಾಲು ಕಾಯಿಸ್ತಾ ಇದ್ದಾರೆ ಅನ್ನೋದೊಂದು ಪರಿಮಳ ಬರ್ತದೆ. ಅದು ಯಾವುದ್ರಲ್ಲೂ ಇಲ್ಲ. ಅದು ಒಂದು ಹಸು ಹಾಲು ಅಂತಂದರೆ ಅದು ಹಾಗೆ ಇದೊಂಥರ ತವರು ಮನೆ ಇದ್ದಂಗೆ. ಈ ವಂಶವೃದ್ಧಿಗೆ ಈ ನಾಟಿ ಹಸುಗಳದ್ದು ನಮ್ಮ ಯಜಮಾನರು ಇನ್ನೊಂದು ಕಡೆಗೂ ಅದೇ ಥರ ಕೊಟ್ಟಿಗೆ ಮಾಡಿ ಇದು ಮಾಡ್ತಾರೆ. ಗ್ರಾಹಕರಿಗೂ ಹಾಗೆ ಕರು ಹಾಕಿದಾಗ ಹುಲ್ಲು ಕೊಂಡು ತಿನ್ಸೋದಾಗಲಿ, ಒಣ ಹುಲ್ಲಾಗಲಿ ಹಸಿ ಹುಲ್ಲಾಗಲಿ ತಿನ್ಸ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಸಾಕಾಗದಿದ್ದವರು ಅಥವಾ ಮಕ್ಕಳಿಗೆ ಹಸುನ ಮುಟ್ಟಿಸ್ಲಿಕ್ಕೆ ಆಗದೇ ಇದ್ದವರೆಲ್ಲ ಬರ್ತಾರೆ ಇಲ್ಲಿ. ಮಗು ಜೊತೆಗೆ ಕರುನ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹೋಟ್ಲು ಪಕ್ಕನೇ ಇರೋದ್ರಿಂದ ತೊಂದರೆ ಆಗಿದ್ದು ಖಂಡಿತ ಆಗಲಿಲ್ಲ ಅಂತ ಕೋವಿಡ್ ಟೈಮ್ನಲ್ಲಿ ಯಾರು ಎಷ್ಟೋ ಸಲ ಜನ ಇಲ್ಲಿ ಚೆಕ್ ಮಾಡ್ಕೊಂಡು ಹೋದರು. ಇಲ್ಲಿನ ಇದಕ್ಕೆ ಅದರದ್ದೊಂದು ಪಾಸಿಟಿವ್ ವೇವ್ ಅಂತ ಹೇಳ್ತಾರೆ. ಅದು ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ, ಅವ್ರವ್ರಿಗೆ ಬಿಟ್ಟಿರೋದು. ಅದನ್ನು ನಾವು ಮೈ ಸವರಿದರೆ ಇದು ಮಾಡಿದರೆ ನಮ್ಮ ದೇಹದ ಉಷ್ಣಾಂಶನೂ ಅಥವಾ ನಮ್ಮ ಬ್ಲಡ್ ಪ್ರೆಷರ್ ಆಗಲಿ ನಮ್ಮ ಆರೋಗ್ಯನಾಗಲಿ ಅದನ್ನು ಇದು ಮಾಡ್ತಾರೆ. ನಾಟು ಹಸಿಗೆ ಅದರದ್ದೇ ಆದ ಒಂದು ಇದಿದೆ. ಅದು ಗಂಟಲು ಕುಡಿದ್ರೆ ಎಲ್ಲ ರೋಗ ನಿರೋಧಕ ಶಕ್ತಿ ಅದರಲ್ಲಿದೆ. ಇಲ್ಲಿದ್ದವ್ರಿಗೆ ಯಾರಿಗೂ ಯಾವುದೋ ಒಂದು ಆಗಲಿ, ಯಾರ್ಯಾರೋ ಬಂದು ಚೆಕ್ ಮಾಡ್ಕೊಂಡು ಹೋದ್ರು ಇದು ಮಾಡಿದ್ರು ಅದರದ್ದೇ ಒಂದು ಇದಿದೆ, ಪ್ರಾಮುಖ್ಯತೆ ಇದೆ. ನೀವು ಯಾವ ರೀತಿ ಇಲ್ಲಿ ಬಂದು ಹಸುಗಳೆಲ್ಲ ಯಾವ ಥರ? ನಾವು ಬಂದು ಫಸ್ಟ್ ಇಲ್ಲಿ ಬಂದ ತಕ್ಷಣ ದೇವ್ರಿಗೆ ಕೈ ಮುಕ್ಕೊಂಡು ಹಸು ಬೆನ್ನು ತಟ್ಟದೇ ನಾವು ಹೋಗೋದಿಲ್ಲ. ಅದೊಂದು ಅಟ್ಯಾಚ್ಮೆಂಟು. ಇನ್ನೊಂದು ನಮ್ಮ ನಂಬಿಕೆ, ಒಂದು ನಂಬಿಕೆ ಪ್ರಕಾರ ಏನು ಅಂದರೆ ಹಸುಗಳು ಅಂತಂದರೆ ಅದರಲ್ಲಿ ಒಂದು ದೈವತ್ವ ಇದೆ, ದೇವರ ಸ್ವರೂಪ. ಎಲ್ಲ ದೇವರು ಒಂದು ಹಸುವಿನಲ್ಲಿ ಕಾಣ್ಬೋದು. ಅದರ ಗೊರಸಿಂದ ಅದರ ಬಾಲ ಮತ್ತು ಅದರ ಕೊಂಬು ಎಲ್ಲ ಭಾಗದಲ್ಲೂ ಇಡೀ ದೇಹದಲ್ಲಿ ಒಂದೊಂದು ದೇವಾನುದೇವತೆಗಳು ಅದರದ ಪ್ರತಿರೂಪ ಆಗಿರ್ತದೆ ಅದರದ್ದು. ಹಾಗಾಗಿ ಒಂದು ಹಸು ಇದೆ ಅಂದರೆ ಒಂದು ದೇವರಿದ್ದಂಗೆ. ನಾವು ದೇವರನ್ನು ನೋಡೋಕ್ಕಂತೂ ಆಗಲ್ಲ, ದೇವ್ರು ಹಾಗಿದ್ರು ಹೀಗಿದ್ರು ಅಂತೇಳಿ. ಆದರೆ ಒಂದು ಹೇಳ್ಬೋದು, ದೇವ್ರ ರೂಪದಲ್ಲಿ ಹಸುನ ನೋಡ್ಬೋದು. ಇದು ಈಗ ಬಂತು ನೋಡ್ತದೆ, ಅದು ನಮ್ಮ ಮೈ ನೆಕ್ಕಿದ್ರೆ ಅದರಿಂದ ಏನಾದರೂ ನಮ್ಮ ಉಷ್ಣಾಂಶ ಇದೆಯಲ್ಲ ಅದನ್ನು ತಗೊಳ್ತದೆ. ಅದರದ್ದು ಒಳ್ಳೆತನ ನಮ್ಮನ್ನು ಬಿಟ್ಟು ಅದೇ ದೇವರು ಅಷ್ಟೇ. ಅದಕ್ಕಾಗಿ ಹೇಗೆ ಅಂತ ಹೇಳಿದ್ರೆ ಅದು ಬಸವ ಇದೆ, ಅದರ ಭುಜ ನಾವು ಮುಟ್ಟಿದರೆ ಅದು ಜ್ಯೋತಿರ್ಲಿಂಗ ಇದ್ದಂಗೆ. ಅದು ಅಲ್ಲಿ ಹತ್ತಿರ ಹೋದರೆ ಈಗ ನೋಡಿ ಅದು ಭುಜ ಕೊಡ್ತದೆ, ಯಾಕೆಂದರೆ ಅದು ಲಿಂಗ ಸ್ವರೂಪ.
ಅದು ಹೋರಿ ಲಿಂಗ ಸ್ವರೂಪ. ಇದು ಹಸು ಇದೆಯಲ್ಲ, ಇದರಲ್ಲಿ ಬಾಲದಲ್ಲೂ ಬಾಲದಿಂದ ಅದು ನೀವು ನೋಡಿರ್ತೀರಿ, ಎಲ್ಲ ಒಂದು ಹಸುವಿನ ರೂಪ ತೋರಿಸ್ತಾರೆ, ಯಾವುದು ದೇವರು ಯಾವ ದೇವತೆ ಇದೆ, ಎಲ್ಲಿ ಏನಿದೆ ಅಂಥೇಳಿ. ಹಾಗಾಗಿ ಎಲ್ಲ ದೇವರು ಅದರಲ್ಲಿ. ನಾವು ದೇವಸ್ಥಾನಕ್ಕೆ ಹೋಗಿ ಈ ದೇವ್ರಿಗೆ ಕೈ ಮುಗಿಲಿಕ್ಕೆ ಆಗಲಿಲ್ಲ ಅಂದರೆ ಇಲ್ಲಿ ಕೊಟ್ಟಿಗೆಗೆ ಬಂದು ಒಂದು ಹಸುಗೆ ಒಂದು ಪ್ರದಕ್ಷಿಣೆಗೆ ಕೈ ಮುಗಿದ್ರೆ ಅಷ್ಟೇ ಫಲಪ್ರಾಪ್ತಿ ಇದೆ, ಮಾನಸಿಕ ನೆಮ್ಮದಿ ಇದೆ. ಮತ್ತು ಅದು ಮೂಕ ಪ್ರಾಣಿ, ಆದರೆ ಅದನ್ನೆಲ್ಲದನ್ನೂ ಗಮನಿಸ್ತದೆ, ಪ್ರತಿಯೊಂದನ್ನು ಗಮನಿಸ್ತದೆ. ಅದರ ಕಿವಿ ಅಷ್ಟು ಸೂಕ್ಷ್ಮತೆ ಇರ್ತದೆ. ಅದೇ ಹಾಲು ಅಂತಂದರೆ ಅಮೃತ. ಈಗ ಅಮೃತ ಯಾರೂ ನೋಡಿಲ್ಲ, ಈಗ ನೋಡದೇ ಇರೋದೇ ಇದು ಶುದ್ಧ ಹಾಲು ಸಿಗೋದೇ ಕಷ್ಟ. ಹಾಲು ಲೀಟ್ರ್ಗಟ್ಟಲೆ ಬೇಕಾಗಿಲ್ಲ. ಹಾಲು ಒಂದು ಪಾವು ಸಿಕ್ಕಿದ್ರೂ ಸಾಕು. ಈ ನಾಟಿ ಹಸುವಿನ ಹಾಲು ಒಂದು ಪಾವು ಹಾಲು ಒಂದೇ, ಇದೊಂದು 10 ಲೀಟ್ರ್ ಹಾಲು ಒಂದೇ. ಈ ಹಾಲಿಗೆ ಔಷಧಿ ಗುಣಗಳು ಭಾಳ ಇದೆ, ಭಾಳ ಇದೆ. ಈಗ ಇಲ್ಲಿ ನೋಡಿದರೆ ಈ ಕೊಟ್ಟಿಗೆಯಲ್ಲಿ ಎಲ್ಲಾದರೂ ಒಂದು ಕೆಟ್ಟ ಸ್ಮೆಲ್ ಇದೆ ನೋಡಿ, ಯಾಕಿಲ್ಲ? ಅದನ್ನು ಶುದ್ಧ ಆಹಾರ ತಿಂತದೆ ಮತ್ತು ಅದನ್ನು ಅಷ್ಟೂ ಜೀರ್ಣ ಮಾಡಿಕೊಂಡು ಅದನ್ನು ಸೆಗಣಿ ಹಾಕ್ತದೆ. ಆ ಸೆಗಣಿ ತಟ್ಟಿಟ್ರೂ ಅದಕ್ಕೆ ಸ್ಮೆಲ್ ಬರೋದಿಲ್ಲ, ಇದಿಲ್ಲ. ನಾವು ಮುಂಚೆ ಇಲ್ಲಿ ಇರುವಾಗ ಇದ್ರದ್ದೇ ಸೆಗಣಿನ ನಾವು ಎಲೆ ಮಣೆ ಹಾಕಿ ಎಲೆ ಹಾಕಿ ನೆಲದ ಮೇಲೆ ಬಡಿಸ್ತಾಯಿದ್ವಿ. ಎಂದ್ಲು ತೆಗೆಯುವಾಗ ಸೆಗಣಿ ನೀರನ್ನು ಹಾಕಿ ಒರೆಸ್ತಾಯಿದ್ವಿ, ಆದರೆ ಸ್ಮೆಲ್ ಬರ್ತಿರ್ಲಿಲ್ಲ. ಕಾರಣ ಯಾಕೆ? ಈ ಒಂದು ಸೆಗಣಿಗೆ, ಅಂದರೆ ಈ ಹಸು ತಿನ್ನೋ ಒಂದು ಏನಿದೆ, ಮೇವಿದೆ, ಇದು ಪೂರ್ಣ ಶುದ್ಧವಾದ ಮೇವೇ ನಾವು ಕೊಡ್ತೇವೆ. ಶುದ್ಧವಾದ ನ್ಯಾಚುರಲ್ ಏನಿದೆ ಅದನ್ನೇ ತಿಂತದೆ. ಹಾಗಾಗಿ ಎಲ್ಲೂ ಒಂದು ಸ್ಮೆಲ್ ಬರೋದಿಲ್ಲ. ಜನಪದ ಲೋಕದ ಹತ್ರ ಇರೋದು ಇದು ಹೋಟೆಲ್. ಇದು 27 ವರ್ಷದ ಹಿಂದೆ ಓಪನ್ ಆಗಿದ್ದು ಹೋಟ್ಲು. ಕಾಮತ್ ಜನಪದ ಲೋಕ ಮತ್ತು ಹೋಟೆಲ್ ಇದು ಆಗಿ ಅವತ್ತು ಹೋಟೆಲಿಂದ ಓಪನ್ ಮಾಡಿದ್ರು. ಅವತ್ತಿಂದ ಇದು ಈ ಹಳ್ಳಿ ವಾತಾವರಣ ತಕ್ಕಂತೆ ಜಾಗನ ಮಾಡಿದ್ದಾರೆ. ಹೋಟ್ಲ್ ಓಪನ್ ಮಾಡಿದಾಗ ಅದೇ ಇಲ್ಲಿಗೊಂದು ಹಸು ಕೊಟ್ಟಿಗೆ ಇರಬೇಕು, ಇದೊಂದು ಹಳ್ಳಿ ವಾತಾವರಣದಲ್ಲಿರೋದ್ರಿಂದ ನಾವು ಬಂದು ಜನರಿಗೆ ಆ ಪರಿಸ್ಥಿತಿ ತಕ್ಕಂತ ತೋರಿಸ್ಬೇಕಂತ ಹಸುನ ಸ್ಟಾರ್ಟ್ ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೂ ಬೇರೆ ಬೇರೆ ತಳಿ ಹಸುಗಳು ಮಾಡ್ಕೊಂತ ಕಂಟಿನ್ಯೂ ಆಗಿದೆ. ಆಮೇಲೆ ಜನರಿಗೆ ಏನಂದರೆ ನಾವು ಏನು ಬೆಳಿತೀವಿ, ಸಾಕ್ತೀವಿ, ಏನರಿಂದ ಮಾಡ್ತೀವಿ ಅಂತ ಕೆಲವ್ರಿಗೆ ಗೊತ್ತಿಲ್ಲ. ಈಗ ಹೋಟೆಲಿಂದ ಎಲ್ಲ ಐಟಮ್ಗಳನ್ನು ಹೊರಗಡೆಯಿಂದನೇ ಬರುತ್ತೆ ಅನ್ನೋಂಗೆ ಆಗುತ್ತೆ. ಈಗ ದೇಸಿ ಸ್ಟೈಲು, ಈ ಕೆಲವೊಂದು ಇಲ್ಲಿಂದ ಹಸುಗಳನ್ನ ಹಾಲು ಕರೆದು ಕೆಲವೊಂದು ಟೈಮಲ್ಲಿ ಉಪಯೋಗ ಮಾಡೋದು ಒಂದು ಕಾನ್ಸೆಪ್ಟು. ಜನರಿಗೆ ಗೊತ್ತಾಗುತ್ತೆ ಇಲ್ಲಿ ನ್ಯಾಚುರಲ್ ಆಗಿ ಸಿಗುತ್ತೆ ಎಲ್ಲ ಅನ್ನೋ ಒಂದು ಇದು. ಅದರಿಂದ ಬೇರೆ ಬೇರೆ ನಮ್ಮಲ್ಲಿ ಸಿಗೋ ತಳಿಗಳು ಇಲ್ಲಿ ಮಲೆನಾಡು ಹಸು ಇದು 27 ವರ್ಷದಿಂದ ಇದೆ ಸರ್. ಹೋಟೆಲ್ ಓಪನ್ ಆಗಿ 27 ವರ್ಷ ಆಯಿತು. ಅವತ್ತಿಂದನೂ ಈ ಒಂದು ಪದ್ಧತಿ ಇದೆ. ಮುಂದ್ಗಡೆ ಪಾರ್ಕಿಂಗು ಏರಿಯಾ, ಜನಗಳಿಗೆ ರೆಸ್ಟೋರೆಂಟಲ್ಲಿ ಊಟ ಮಾಡಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಹಸು ನೋಡ್ಕೊಂಡು ಮಕ್ಕಳೆಲ್ಲ ಬಂದು ಖುಷಿ ಪಡ್ತಾರೆ ನೋಡಿ ಹಸು ಕರುಗಳನ್ನು. ಮತ್ತು ಇವತ್ತು ಬಂದು ನೋಡೋದು, ನೆಕ್ಸ್ಟ್ ಬಂದು ಆ ಹಸುನ ಮಾತಾಡ್ಸೇ ಊಟ ಮಾಡ್ಕೊಂಡು ಹೋಗೋದು, ಅವ್ರಿಗೊಂದು ಖುಷಿ. ಇಲ್ಲ, ಈ ಜಾಗಲಿಂದ ಸ್ಟಾರ್ಟ್ ಮಾಡಿದ್ದು ಇದೇ ಫಸ್ಟ್ ಹೋಟೆಲ್, ಇಲ್ಲೇ ಸ್ಟಾರ್ಟ್ ಆಗಿದ್ದು. ಹೌದೌದು. ಇವಾಗ ಹಸುನ ಮತ್ತು ವಿಸ್ತಾರವಾಗಿ ಅಲ್ಲಿ ಮದ್ದೂರ ಹತ್ರ ಒಂದು ಅನಿಕೆರೆ ಹತ್ರ ಹೋಟ್ಲಿದೆ, ಅಲ್ಲೂ ಇದೇ ಥರ ಮಾಡಿ ಹಸುನ ನಾವು ಸಾಕಿರೋ ಹಸು ನಮ್ಮ ಹತ್ರನೇ ಇರಬೇಕು ಅನ್ನೋ ಒಂದು ಇದು ನಮ್ಮ ಸೌಕರ್ಯಕ್ಕೆ. ಬೇರೆ ಕೊಡಬಾರ್ದು, ಇಲ್ಲ ಏನಾಗುತ್ತೋ ಗೊತ್ತಾಗಲ್ಲ. ಪ್ರತಿದಿನ ಕ್ಲೀನಿಂಗ್ ಮಾಡ್ತೀವಿ. ಮತ್ತು ಡಾಕ್ಟ್ರುಗಳು 6 ತಿಂಗಳಿಗೆ ಬಂದು ಚೆಕಪ್ ಮಾಡ್ತಾರೆ ಆರೋಗ್ಯ ಹೆಂಗಿದೆ ಅಂತ. ಮತ್ತು ಎಲ್ಲ ದೇಶಕ್ಕೆ ಇಲ್ಲಿ ಸಿಗೋಂಥ ಇದನ್ನೇ ಹುಲ್ಲೆಲ್ಲ ಹಾಕ್ತೀವಿ. ಬೇಕಾದ ಏನು ಅದಕ್ಕೆ ಬಾಡಿಗೆ ಅಡ್ಜಸ್ಟ್ ಆಗುತ್ತೆ ಅದನ್ನೇ ನಾವು ಅವಕ್ಕೆ ಆಹಾರ ಪದ್ಧತಿ ಕೊಡೋದು. ಮತ್ತು ಉಳಿದಿರೋ ಯಾವುದೇ ಪದಾರ್ಥ ಕೊಡೋದು, ಬೇರೆ ಹೊರಗಡೆಯಿಂದ ತಂದಂಥದ್ದನ್ನೆಲ್ಲ ಯಾರಿಗೂ ಅಲೋಡ್ ಮಾಡಲ್ಲ. ಇಲ್ಲೇನು ಅದಕ್ಕೆ ಮುಂಚೆಯಿಂದ ಏನು ಆಹಾರ ಕೊಟ್ಟಿದ್ದೀವಿ ಅದನ್ನೇ, ಒಣ ಹುಲ್ಲು, ಹಸಿ ಹುಲ್ಲು, ಆಮೇಲೆ ಬಿಸಿ ನೀರು, ಇದು ಕರು ಹಾಕಿ ಟೈಮಲ್ಲಿ ಅವಕ್ಕೆ ಬಿಸಿನೀರಲ್ಲೇ ಮೈ ತೊಳೆಯೋದು. ಈ ಹಳ್ಳಿಯಲ್ಲಿ ಏನು ಮಾಡ್ತಾರೆ ಅದನ್ನು ಅಳವಡಿಸ್ಕೊಂಡೇ ಮಾಡ್ತಾಯಿದ್ದೀವಿ. ಇದನ್ನು ಮೇಂಟೈನ್ ಮಾಡೋಕ್ಕೆ ಒಬ್ಬರು ಇದ್ದಾರೆ ನಾಗರಾಜ್ ಅಂತ. ಅವರು ಬೆಳಗ್ಗೆ ಬಂದು ಎಲ್ಲ ಇದನ್ನು ಹಸುನ ಕ್ಲೀನ್ ಮಾಡಿ ಮುಕ್ಕಿದ ಕೆಲಸ ಮಾಡೋದು. ಕ್ಲೀನ್ ಮಾಡಿ ಮೈ ತೊಳೆದ್ಬಿಟ್ಟು ಹಿಂದ್ಗಡೆ ಕಟ್ಬಿಟ್ಟು ಅವಕ್ಕೆ ಹುಲ್ಲು ಹಾಕಿ, ಮತ್ತು 2ನೇ ಸಲ ಮತ್ತು ನೀರೆಲ್ಲ ಕೊಟ್ಟು ಮಧ್ಯಾಹ್ನ ಬಿಸಿಲಾದ ಮತ್ತು ಕರ್ಕೊಬಂದು ಇಲ್ಲಿ ಕಟ್ಬಿಟ್ಟು ಮೈಯೆಲ್ಲ ಕ್ಲೀನ್ ಮಾಡಿ, ಮತ್ತು ಮಧ್ಯದಲ್ಲಿ ಬಂದೆಲ್ಲ ಸಗಣಿ ತೆಗೆಯೋದು, ಅದನ್ನೆಲ್ಲ ಕ್ಲೀನ್ ಮಾಡೋದು. ಆ ಗೊಬ್ಬರನೆಲ್ಲ ಆ ಕಡೆ ಹಾಕ್ಬಿಟ್ಟು ಅದೇ ಗೊಬ್ಬರನ ನಮಗೆ ಗಿಡ ಗಂಟೆಗೆ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ. ಹೌದು, ಇದು ನಮಗೇನೋ ಒಂಥರ ಎನರ್ಜಿ. ಈ ಒಂದು ಹಸುನೇ ಒಂಥರ ನಮಗೆ ಈ ಹೋಟೆಲ್ಗೆ ಎನರ್ಜಿ. ಅದೊಂಥರ ಈ ಗಾಡ್ ಫೀಲ್ ಆಗುತ್ತೆ. ಇಲ್ಲ ಏನೋ ಒಂಥರ ಒಂದು ಶಕ್ತಿ ಅಡುಗಿರೋ ಒಂಥರ ಫೀಲ್ ಆಗುತ್ತೆ. 10 ನಿಮಿಷ ಬಂದು ನಿಂತಾಗ ಏನೋ ಒಂದು ಖುಷಿ ಸಿಗುತ್ತೆ ಅದರಿಂದ. ನಾವೀಗ ನಮ್ಮ ಹಿಂದೂ ಪದ್ಧತಿಯಲ್ಲಿ ಇವೇ ದೇವರು. ಈಗ ಜನ ಏನು ಹೇಳ್ತಾರೆ, ಓ ಅಲ್ಲಿ ಎಲ್ಲದೇನೋ ಒಂಥರ ಎನರ್ಜಿ ಸಿಗುತ್ತೆ, ನಮ್ಗೆ ಇಲ್ಲೇ ಊಟ ಕೊಡಿ, ಹಸು ನೋಡ್ಕೊಂಡು ಊಟ ಮಾಡ್ತೀವಿ ಅಂತಾರೆ. ಅದೆಲ್ಲ ಜನರಿಗೆ ಗೊತ್ತಾಗಿದೆ. ಈಗ ಹಸು ಇಲ್ಲ ಅಂದರೆ ಕೇಳ್ತಾರೆ ಅವ್ರು ಎಲ್ಲೋಯ್ತು ಹಸು ಅಂತ. ಮತ್ತು ಅವಕ್ಕೆ ಒಂದು ಆಹಾರ ಪದ್ಧತಿ ಎಲ್ಲದೂ ಓಕೆ, ಮಳೆಗಾಲ ಚಳಿಗಾಲ ನನಗೆ ಹೊಂದ್ಕೊಳ್ತವೆ ಅವು. ಅವಕ್ಕೆ ನೀವು ಹಿಂಗೇ ಇರಬೇಕು ಅನ್ನೋ ಅಂಥದ್ದೇನಿಲ್ಲ, ಎಲ್ಲ ವಾತಾವರಣಕ್ಕೂ ಅಡ್ಜಸ್ಟ್ ಆಗುತ್ತೆ. ಯಾರು ಬೇಕಾದರೂ ನೋಡ್ಕೋಬೋದು. ವರ್ಷಕ್ಕೆ ಒಂದು ಸಲ ದೀಪಾವಳಿಗೆ ಪೂಜೆ ಆಗುತ್ತೆ. ಇಲ್ಲಿ ವ್ಯವಸ್ಥಾಪಕರು ಬಂದು ಪೂಜೆ ಎಲ್ಲ ಲಕ್ಷ್ಮೀ ಪೂಜೆ ಮಾಡಿ, ಹಸು ಪೂಜೆ, ಗೋ ಪೂಜೆ ಮಾಡಿ, ಅದನ್ನು ಆ ಪದ್ಧತಿನೂ ಇದೆ ನಮ್ಮ ಹತ್ರ. ವರ್ಷಕ್ಕೊಂದು ಪೂಜೆ, ಎಲ್ಲ ಹಸುಗಳನ್ನು ಪೂಜೆ ಮಾಡೋದು.
ಅಲ್ಲಿ ಎಲ್ಲ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿ ಇದು ಮಾಡ್ತಾರೆ. ಈ ಕೊಟ್ಟಿಗೆಯಲ್ಲಿ ಎಷ್ಟು ಹಸುಗಳು ಸಾಕ್ತಾರೆ? ಈ ಕೊಟ್ಟಿಗೆಯಲ್ಲಿ ಇದೆ ಸರ್ 8ರಿಂದ 10 ಹಸು ಇದೆ. ಓರಿನೂ ಒಂದಿದೆ, ಇಲ್ಲೇ ಕ್ರಾಸಿಂಗ್ ಮಾಡ್ತಾರೆ? ಇಲ್ಲ, ಹೋರಿ ಅದು ಇಲ್ಲೇ ಹುಟ್ಟಿರೋದು, ಅದು ಇಲ್ಲೇ ಹುಟ್ಟಿರೋ ಹೋರಿ. ಹೌದೌದು, ಅದು ಇಲ್ಲೇ ಒಂದು ಟೈಮಲ್ಲಿ ಇದಾದಾಗ ಇಲ್ಲೂ ಇದಾಗುತ್ತೆ. ಕೆಲವೊಂದು ಟೈಮು ಡಾಕ್ಟ್ರುಗಳು ಬರ್ತಾರೆ. ತಿಂಡಿ ಎಲ್ಲ ಏನು ಕೊಡ್ತೀರಾ ಸರ್? ತಿಂಡಿ ಒಣ ಹುಲ್ಲು, ಹಸಿ ಹುಲ್ಲು, ಆಮೇಲೆ ಇದ್ರದ್ದು ಹಿಂಡಿಗಳೆಲ್ಲ ಬರುತ್ತಲ್ಲ ನ್ಯಾಚುರಲ್ ಆಗಿ, ಚಕ್ಕೆ ಬೂಸಗಳು ಅವನ್ನೆಲ್ಲ ನೆನೆಸಿ ನೀರಲ್ಲಿ ಅದನ್ನು ಕೊಡ್ತಾರೆ ಹದವಾಗಿ. ರಾತ್ರಿ ಮತ್ತು ನಮ್ಮಲ್ಲಿ ಫ್ರೂಟ್ಸ್ಗಳೆಲ್ಲ ಇರುತ್ತೆ, ಫ್ರೂಟ್ಸ್ಗಳೆಲ್ಲ ಕಟ್ ಮಾಡಿ ಹಾಕ್ತಾರೆ. ಹೌದು ಹೌದೌದು, ಇದು ಉಳಿಬೇಕು ಅಂತ ಮುಂದಿನ ಜನರಿಗೆ ಗೊತ್ತಾಗಬೇಕು. ನಮ್ಮಲ್ಲಿ ಈ ಥರ ಇದೆ. ಇದು ಈಗ ಯಾರೋ ಒಬ್ಬರು ವಿದ್ಯಾವಂತರು ಬಂದು ನಾನು ಒಂದು ತೋಟ ಮಾಡಬೇಕು, ನಾನು ಮಾಡಿ ಹಸು ಸಾಕಬೇಕು, ನಾನು ಇದೇ ಅನ್ಬೇಕು ಅನ್ನೋದು ತಲೆಗೆ ಹೋಗುತ್ತೆ ಜನರಿಗೆ. ಈಗ ಇದೆಲ್ಲ ಇಲ್ಲ ಅಂದಾಗ ಏನಾಗುತ್ತೆ, ತಿಂಡಿ ಊಟ ಮಾಡಿ ಹೊಟ್ಟು ಬಿಡ್ತಾರೆ. ಬಟ್ ಇದು ಇದೆ ಪಕ್ಕದಲ್ಲಿ ಜನಪದಕ್ಕೆ ಹೋದಾಗ ನಾವೇನೋ ಎರಡೂ ಒಂಥರ ಸಿಕ್ಕಂಗೆ ಮಕ್ಳಿಗೆ ಖುಷಿ ಆಗುತ್ತೆ. ಬಂದು ನೋಡ್ಕೊಂಡು ಅವರು ಒಂದು ಆಟ ಆಡ್ಬಿಟ್ಟು ಅವ್ರ ಮನೆ ಥರ, ಹೋಟೆಲ್ ಅಂದರೆ ಒಂದು ಮನೆ. ಕಾಮತ್ ಜನಪದ ಲೋಕ ರುಚಿ ಅಂದರೆ ಹೋಟೆಲ್ಗಿಂತನೂ ಒಂಥರ ರಿಲೇಷನ್ಶಿಪ್, ನಮ್ಮ ಮನೆ ಅನ್ನೋ ರೀತಿಯಲ್ಲಿ. ಇವಾಗ ನಮ್ಮ ಬೈಪಾಸ್ ಆದ್ರೂ ಜನ ಬಂದು ಊಟ ಮಾಡಿ ಹೋಗ್ತಾರೆ. ಆ ಒಂದು ರಿಲೇಷನ್ಶಿಪ್ಪಲ್ಲಿ ಇರೋದ್ರಿಂದ ಅದನ್ನು ಕಂಟಿನ್ಯೂ ಆಗಿದೆ. ಹೊರಗಡೆ ಬಿಡ್ತೀವಿ, ಹಿಂದ್ಗಡೆ ಬೈಲಿದೆ, ಅಲ್ಲಿ ಹೋಗಿ ಕಟ್ಟಿಬಿಟ್ಟು ಮತ್ತೆ ತರೋದು ಹೋಗೋದು. ಖುಷಿನೇ ನಮ್ಗೆ, ಯಾಕೆ ನಾವು ಹಳ್ಳಿಯಲ್ಲಿ ಹುಟ್ಟಿರೋದ್ರಿಂದ ಸಿಟಿಗೆ ಬಂದರೂ ನಮಗೊಂದು ಹಳ್ಳಿ ಒಂದು ವಾತಾವರಣ ಸಿಗುತ್ತೆ. ಇಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದರೂ ಅದನ್ನು ಒಂದು ಇದು ಮಾಡ್ತಾರೆ, ಆ ಒಂದು ಪ್ರೀತಿ ಮಾಡ್ತಾರೆ, ಆ ಒಂದು ಜೊತೆ ಜನ ನೋಡ್ತಾರೆ. ಅವರು ಕೇಳ್ತಾರೆ ನಮ್ಮ ಹತ್ರ ಎಷ್ಟು ವರ್ಷದಿಂದ ಹಸು ಇದೆ, ಏನಕ್ಕೆ ಸಾಕಿದ್ರಿ ನೀವು, ಸಾಕಿರೋದು ತುಂಬ ಒಳ್ಳೆಯದು ಅನ್ನೋದೊಂದು ಜನರದೊಂದು ಉತ್ತರನೂ ಚೆನ್ನಾಗಿ ಸಿಗುತ್ತೆ ನಮಗೆ. ನಮ್ಮ ಎಮ್ಡಿಗೂ ಅದರಲ್ಲಿ ಒಂದು ಖುಷಿ ಇದೆ. ನಮಸ್ಕಾರ ಸರ್, ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವು ಇಲ್ಲಿ ಸುಮಾರು ಒಂದು 16-17 ವರ್ಷ ಕೆಲಸ ಮಾಡಿದ್ದೋ. ಸ್ಟಾರ್ಟಿಂಗ್ ಮಂದಿ ನಾವು ಇದು ಮಾಡಿದಾಗ ಇಲ್ಲಿ ಎಲ್ಲ ಕ್ಲೀನಿಂಗ್ ಅದಕ್ಕೆ ಮಾಡಿಕೊಂಡು ಹಸುಗಳೆಲ್ಲ ಮೈ ತೊಳ್ಕೊಂಡೆಲ್ಲ ಮಾಡ್ತಿದ್ದೋ. ಆವಾಗ ನಮ್ಮಲ್ಲಿ ನಾಟಿ ಹಸುಗಳಿದ್ದು, ನಾಟಿ ಹಸುಗಳಿಂದ ಅವೆಲ್ಲ ತೊಳೆದು ಬಳ್ದು ಎಲ್ಲ ಮಾಡಿ ಅವಕ್ಕೆ ಆಹಾರಗಳೆಲ್ಲ ಇದು ಮಾಡೋದು. ಆಮೇಲೆ ಕಸ್ಟಮರ್ಸ್ ಏನೇ ತಿಂದಿರೋದನ್ನ ವೇಸ್ಟೇಜ್ ಯಾವುದನ್ನೂ ತಂದು ಆಗ್ತಾಯಿರಲಿಲ್ಲ. ಸ್ವಂತ ಇದರಿಂದ ನಮ್ಮ ಸಾಹುಕಾರರು ಹೇಳಿ ಹೊರಗಡೆಯಿಂದ ಹುಲ್ ತರಿಸಾಕಿ ಅದರಿಂದೆಲ್ಲ ಇದು ಮಾಡೋರು. ಆಮೇಲೆ ಯಾರೇ ಕಸ್ಟಮರು ನಮಗೆ ಏನಾದ್ರು ಇದ್ಬೇಕು ಅಂತ ಅಂದರೆ ಪ್ರೀತಿಯಿಂದ ಮಾತಾಡಿಸ್ಬೇಕು, ಇದು ಮಾಡಬೇಕು, ಬಾಳೆಹಣ್ಣು ಕೊಡೋದು, ಸ್ವೀಟ್ ಕೊಡೋದು, ಅದೆಲ್ಲ ಕಸ್ಟಮರ್ ನೋಡಿ ತುಂಬ ಖುಷಿಪಟ್ಟು ಅವರು ತುಂಬ ಮುತುವರ್ಜಿಯಿಂದ ಮಾತಾಡ್ಸ್ಕೊಂಡು ಹೋಗಿ ಒಂಥರ ನೆಕ್ಸ್ಟ್ ಟೈಮ್ ಬಂದು ಹಸುಗಳೇನಾದ್ರು ಎಲ್ಲ ಒಂದು ವಿಚಾರಣೆ ಮಾಡ್ತಿದ್ರು, ತುಂಬ ಖುಷಿ ಆಗೋದು. ಆಮೇಲೆ ಅದರಿಂದ ಆದಮೇಲೆ ತಿರ್ಗಿ ಸೀಮೆ ಹಸುಗಳು ಒಂದಿದ್ದು, ಅದು ಒಂದು 4-5 ಹಸುಗಳಿದ್ದು. ಅದು ಎಲ್ಲ ಕರು ಹಾಕಿದ್ಮೇಲೆ ಅದರಲ್ಲಿ ಒಂದು 10-15 ಲೀಟ್ರ್ ಹಾಲು, ಆವಾಗ ಸ್ವಲ್ಪ ಇದಾಗೋದು. ಅದರಿಂದ ಆದಮೇಲೆ ಒಂದೊಂದು ಹಸು ಜಾಸ್ತಿ ಆಯಿತು. ಅದಾದಮೇಲೆ ಅವರಿಂದ ಎಲ್ಲ ಇದು ಮಾಡಿ ಅವರು ಏನು ಮಾಡಿದ್ರು, ಸಾಹುಕಾರರು ಗಿಡ್ಡ ತಳಿ ನೋಡೋಣ, ಅದು ಯಾವ ಥರ ಇದಾಗುತ್ತೆ, ನಮ್ಮ ಈ ವಾತಾವರಣಕ್ಕೆ ಯಾವ ಥರ ಒಗ್ಕೊಳ್ಳುತ್ತೆ ಅನ್ನೋ ಒಂದು ಇದನ್ನ ಇದು ಮಾಡ್ತಾಯಿದ್ರು. ಆಮೇಲೆ ಏನು ಮಾಡಿದ್ರು, ಯಾರೋ ಒಬ್ಬರು ಬಂದು ನಮ್ಮ ಊರ ಕಡೆ ಗಿಡ್ಡ ತಳಿ ಹಸುಗಳು ನೋಡಿದ್ರೆ ಯಾವ ಥರ ಇದಾಗುತ್ತೆ ಅಂದ್ಬಿಟ್ಟು ಅವರು ಇದು ಮಾಡಿದಾಗ ಯಜಮಾನರು ಹೋಗಿ ನೋಡ್ಕೊಂಡು ಬಂದಮೇಲೆ ಅವ್ರು ಹೇಳಿದ್ರು, ನಮ್ಮ ಇದಕ್ಕೆ ಅಡ್ಜಸ್ಟ್ ಆಗುತ್ತೆ, ಏನೇ ಬಿಸಿಲು ಮಳೆ ಗಾಳಿ ಏನೇ ಬಂದ್ರೂ ತುಂಬ ಅಡ್ಜಸ್ಟ್ ಆಗಿ ಇದಾಗುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಈ ಗಿಡ್ಡ ತಳಿ ಹಸುಗಳನ್ನ ಒಂದು ತಂದು ಇದು ಮಾಡಿದ್ರು. ಅದರಿಂದ ಒಂದು 7-8 ಹಸುಗಳಾಗಿದೆ. ಅದನ್ನು ಕರು ಹಾಕಿ ಒಂದರಿಂದ ಅದ್ರ ಹಾಲು ಕರು ಹಾಕಿದ್ದು ಹಾಲೆಲ್ಲ ಏನು ಮಾಡೋದು ಅವಕ್ಕೆ ಕೊಡ್ತೀವಿ. ಅದರಿಂದ ಬಂದಿದ್ದು ಏನು ಹೋಟ್ಲಿಗೆ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ. ಆಮೇಲೆ ನಮ್ಮ ಸಾಹುಕಾರ ಬಂದಾಗೆಲ್ಲ ದೀಪಾವಳಿ ಟೈಮಲ್ಲಿ ಬಂದು ಅವರು ಇದೆಲ್ಲ ಅಲಂಕಾರ ಮಾಡಿಸಿ ಹಸುಗಳಿಗೆಲ್ಲ ತುಂಬ ಇದು ಮಾಡಿ ಆ ಟೈಮಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿ ಎಲ್ಲ ತುಂಬ ಇದು ಮಾಡಿ ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ಆಮೇಲೆ ಇಲ್ಲಿ ಬರೋ ಕಸ್ಟಮರ್ಸ್ ಎಲ್ಲ ತುಂಬ ಅವ್ರಿಗೂ ಲೈಕ್ ಆಗಿದೆ. ಹಸುಗಳಾಗಲಿ ಏನೇ ಇದಾಗಲಿ ತುಂಬ ಚೆನ್ನಾಗಿದೆ, ವಾತಾವರಣ ತುಂಬ ಚೆನ್ನಾಗಿದೆ. ಇನ್ನು ಹುಡುಗರಿಗೆಲ್ಲ ಮಕ್ಕಳು ಮರಿ ಇವ್ರಿಗೆಲ್ಲ ತೋರಿಸಿ ತುಂಬ ಖುಷಿ ಪಟ್ಕೊಂಡು ಊಟ ಮಾಡಿ ಎಲ್ಲ ಮಾಡ್ತಿದ್ರು. ನಾವು ಸಂಕ್ರಾಂತಿ ಟೈಮಲ್ಲಿ ಇಲ್ಲಿ ಪಕ್ಕ ಜನಪದ ಲೋಕ ಅಂತ ಇದೆ, ಆ ಜನಪದ ಲೋಕದಲ್ಲಿ ಉತ್ಸವ ಮಾಡೋರು. ಆ ಉತ್ಸವ ಮಾಡಿದಾಗ ಅದನ್ನು ಹಸುಗಳು ಕರ್ಕೊಂಡೋಗಿ ಕಿಚಾಯಿಸ್ಕೊಂಡು ಅವಕ್ಕೆ ಅಲಂಕಾರ ಮಾಡಿ ಎಲ್ಲ ತುಂಬ ಇದು ಮಾಡಿ ಅದಾದ ಮೇಲೆ ನಮ್ಮ ದೀಪಾವಳಿ ಟೈಮಲ್ಲಿ ನಮ್ಮ ಯಜಮಾನರು ತುಂಬ ಇದು ಮಾಡೋರು ಸರ್. ನೀವು ನೋಡ್ಕೊಳ್ತೀರಾ ಸರ್? ನಾವು ನೋಡ್ಕೊತಿದ್ದೆ. ನಾವು ಸ್ಟಾರ್ಟಿಂಗ್ ಇದ್ದಾಗ 99ರಲ್ಲಿ ನಾನು ಕ್ಲೀನ್ ಕೆಲಸ ಮಾಡೋದು, ಹಸುಗಳನ್ನೆಲ್ಲ ನೋಡ್ಕೊಳ್ಳೋದು, ಇದು ಮಾಡೋದು, ನಾವು ಸಗಣಿ ಎಲ್ಲ ಬಳಿಯೋದು. ಇವಾಗೂ ನಮ್ಮ ಹತ್ರ ಊರಲ್ಲಿ ಒಂದು 5 ಹಸು ಇದೆ. ಹಸು ಬಗ್ಗೆ ಜಾಸ್ತಿ ಕಾಳಜಿ ಜಾಸ್ತಿ ನನಗೆ. ಇಲ್ಲಿ ಇದು ಮಾಡ್ಕೊಂಡಿದ್ದೀನಿ ಸರ್. ಇದು ಯಾವ ಬ್ರೀಡ್ ಸರ್ ಇದು? ಸರ್ ಗಿಡ್ಡ ತಳಿ ಅಂತ, ಇದು ಮಂಗಳೂರು ಉಡುಪಿ ಮಲ್ನಾಡ್ ಗಿಡ್ಡ ಅಂತ ಬರುತ್ತಲ್ಲ, ಅದು ಇದೆ ಸರ್. ಸುಮಾರು ವರ್ಷಗಳಿಂದ ಕಟ್ತಾ ಇದ್ದೀರಿ? ಹಾಂ, ಕಟ್ತಾ ಇದ್ದೀವಿ ಸರ್. ಹಾಕಿದ ಕರುಗಳೆಲ್ಲ ಏನು ಮಾಡ್ತೀವಿ ಸರ್? ಅದು ಏನು ಮಾಡಿದ್ದು, ಬೇರೆ ನಮ್ಮ ಬ್ರಾಂಚ್ಗಳಿದ್ದು ಅಂದಾಗ ನಮ್ಮ ಯಜಮಾನರು ತುಂಬ ನೋಡಿಕೊಂಡು ಈ ಥರ ಎಲ್ಲ ಕೊಠಡಿ ಎಲ್ಲ ಮಾಡಿಸಿ ಅದು ಬೇರೆ ಬ್ರಾಂಚ್ಗಳಲ್ಲಿ ಆ ಥರ ಕಟ್ಟಿ ಇದು ಮಾಡ್ತಾರೆ ಸರ್. ಹೌದು ಸರ್. ಯಾರಿಗೆ ಕಾಮತ್ ಬ್ರಾಂಚ್ ಎಲ್ಲಿರುತ್ತೋ ಆ ಬ್ರಾಂಚ್ಗಳು ಎಲ್ಲೆಲ್ಲಿ ತುಂಬ ಇಂಪ್ರೂವ್ ಆಗುತ್ತೆ ಆ ಜಾಗದಲ್ಲೆಲ್ಲ ಹಸುಗಳೆಲ್ಲ ಕಟ್ಟಿ ಇದು ಮಾಡ್ತಾರೆ. ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಅದು ಇಲ್ಲ ಬೆಳಗಿನ ಜಾವ ಎಷ್ಟು ಮಾತು ಏನಾರು ಇದಾಯಿತು ಅಂದರೆ ಬಿಸಿಲು ವಾತಾವರಣ ಅಂದರೆ ಎಲ್ಲ ತುಂಬ ಮೈ ತೊಳೆದು ಎಲ್ಲ ಇದು ಮಾಡಿ
ಅವನ್ನ ತುಂಬ ಆರೋಗ್ಯದಿಂದ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ ಸರ್. ಎಷ್ಟು ಲೀಟ್ರ್ ಹಾಲು ಕೊಡ್ತೇವೆ? ಸರ್ ಒಂದೊಂದು ಬಂದು 2-3 ಲೀಟ್ರ್ ಹಾಲು ಕೊಡುತ್ತೆ. ಅದು ನಮ್ಮ ಮ್ಯಾನೇಜರ್ ಅವರು ತುಂಬ ಕಾಳಜಿ ವಹಿಸಿ ತುಂಬ ಅವನ್ನೆಲ್ಲ ಇದು ಮಾಡ್ತಾಯಿದ್ದಾರೆ. ಆಮೇಲೆ ಇನ್ನೊಬ್ಬರು ಪೈ ನಾಗರಾಜ್ ಅಂತಿದ್ದಾರೆ. ಅವರು ಹಸು ಬೆಕ್ಕು ನಾಯಿ ಅಂದರೆ ತುಂಬ ಪಂಚಪ್ರಾಣ ಸರ್. ಅವ್ರಿಗೇನೇ ಒಂದು ತೊಂದರೆ ಆದರೂ ತುಂಬ ನೊಂದ್ಕೊಂಡು ಅವರು ಏನೇ ಕಷ್ಟ ಆದರೂ ನಿಂತ್ಕೊಂಡು ಮಾಡ್ತಾರೆ. ಹಸುಗಳ್ಗಂತ ಏನೋ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅವ್ರಿಗೆ ಒಂಥರ ಮನಸ್ಸಿಗೆ ಸಮಾಧಾನ ಇರೋಲ್ಲ. ಅಂಥ ನೋವಿಂದ್ರೂ ನೊಂದ್ಕೊಂಡು ಮಾಡ್ತಾರೆ. ಹಸುಗಳು ಪ್ರಾಣಿಗಳ ಬಗ್ಗೆ ಭಾಳ ಕಾಳಜಿ. ಅವರಂತ ನಮ್ಮ ಇಡೀ ಸ್ಟಾಫ್ ಇಲ್ಲ ಸರ್. ಅವರಂಥ ಪ್ರಾಣಿಗಳ ಬಗ್ಗೆ ಕಾಳಜಿ ವಹಿಸೋದು ನಮ್ಮ ಸ್ಟಾಫಲ್ಲಿ ಯಾರೂ ಆ ಥರ ಇಲ್ಲ. ಅವ್ರು ತುಂಬ ಭಾಳ ಕಾಳಜಿ ವಹಿಸಿ ಮಾಡ್ತಾರೆ.